ನೆನಪಿನ ಯಾತ್ರೆಯಲ್ಲಿ ರೇಸ್ ಮಾಡೋಣ, ಪುಣ್ಯಾತ್ಮರಾಗುವ ಭಾಗ್ಯ ಪಡೆಯೋಣ. ಶಿವಬಾಬಾ ತಂದೆಯನ್ನು ನೆನಪಿಸೋಣ, ಸ್ವರ್ಗದ ರಾಜ್ಯ ಭಾಗ್ಯವನ್ನು ಪಡೆಯೋಣ. ಓಂ ಶಾಂತಿ ಓಂ ಶಾಂತಿ, ಬಾಬಾ ಜೊತೆ ನಡೆದು ಸ್ವರ್ಗ ಕಟ್ಟೋಣ. ಬ್ರಾಹ್ಮಣ ಜೀವನದಲ್ಲಿ ಸುಖ ಕಾಣದಿದ್ದರೆ ಸೂಕ್ಷ್ಮ ಪಾಪವಿದೆ ಎಂದು ತಿಳಿಯೋಣ. ದೇಹಾಭಿಮಾನ ಬಂದಾಗಲೇ ಪಾಪ, ಕಾರಣ ಸುಖ ಕಾಣುವುದಿಲ್ಲ. ಗೋಪ ಗೋಪಿಗಳಂತೆ ನಾವು ಬಾಬಾ ಪ್ರೀತಿಯಲ್ಲಿ ಲೀನವಾಗೋಣ. ತಪ್ಪುಗಳಾದರೆ ಸತ್ಯವಾಗಿ ಹೇಳಿ ಶ್ರೀಮತದ ಮಾರ್ಗದಲ್ಲಿ ಸಾಗೋಣ. ನಿರಾಕಾರ ಶಿವನೇ ಸರ್ವಶ್ರೇಷ್ಠ, ಅವರ ಹೆಸರು ಒಂದೇ ಸತ್ಯ. ಭಕ್ತಿಯಲ್ಲಿ ಅನೇಕ ಹೆಸರುಗಳಾದರೂ ಸತ್ಯದಲ್ಲಿ ಶಿವನೇ ಪರಮಾತ್ಮ. ಬ್ರಹ್ಮ ವಿಷ್ಣು ಶಂಕರರು ದೇವತೆ, ಅವರ ರಚಯಿತ ಶಿವ ತಂದೆ. ಶಿವಾಯ ನಮಃ ಎಂದು ಗಾಯನವಿದೆ, ಅವರಿಂದಲೇ ಸಿಗುತ್ತದೆ ಸ್ವರ್ಗದ ವರ. ನಾವು ಆತ್ಮರು ಚಿಕ್ಕ ನಕ್ಷತ್ರ, ಭ್ರೂಕುಟಿಯಲ್ಲಿ ಹೊಳೆಯುವ ಬೆಳಕು. ಈ ದೇಹದ ಮೂಲಕ ಪಾತ್ರವಾಡಿ ಜೀವನದ ನಾಟಕವನ್ನು ನಡೆಸುತ್ತೇವೆ. ಆತ್ಮವೇ ಪರಮಾತ್ಮವಲ್ಲ, ತಂದೆಯೇ ಪತಿತ ಪಾವನ. ಮನ್ಮನಾಭವ ಎಂದು ಹೇಳಿ ತಂದೆಯ ನೆನಪಿಗೆ ಕರೆದುಕೊಳ್ಳುತ್ತಾರೆ. ತಂದೆಯನ್ನು ನೆನಪಿಸಿದರೆ ದುಃಖ ಹೋಗುತ್ತದೆ, ಪಾಪಾತ್ಮರಿಂದ ಪುಣ್ಯಾತ್ಮರಾಗುತ್ತೇವೆ. ಯೋಗ ಬಲದಿಂದ ರಾಜ್ಯ ಭಾಗ್ಯ ಸಿಗುತ್ತದೆ, ಸ್ವರ್ಗದ ಮಾಲೀಕರಾಗುತ್ತೇವೆ. ಕೆಲವರು ವೇಗವಾಗಿ ಓಡುತ್ತಾರೆ, ಕೆಲವರು ನಿಧಾನವಾಗಿ ಸಾಗುತ್ತಾರೆ. ನೆನಪಿನ ಓಟದಲ್ಲಿ ನಂಬರ್ ಇರುತ್ತದೆ, ಪುರುಷಾರ್ಥದಿಂದ ಜಯ ಸಿಗುತ್ತದೆ. ತಪ್ಪು ಮಾಡಿದರೆ ಮುಚ್ಚಿಡಬೇಡಿ, ತಂದೆಗೆ ಸತ್ಯವಾಗಿ ಹೇಳೋಣ. ಸತ್ಯ ಹೇಳಿದರೆ ಹಗುರವಾಗುತ್ತದೆ, ಶ್ರೀಮತದಿಂದ ಪರಿಹಾರ ಸಿಗುತ್ತದೆ. ಸುಳ್ಳು ಪಾಪದಿಂದ ದೂರವಿರೋಣ, ಪವಿತ್ರ ಜೀವನ ನಡೆಸೋಣ. ಹೃದಯ ಸ್ವಚ್ಛವಾಗಿದ್ದರೆ ಬಾಬಾ ಹೃದಯದಲ್ಲಿ ಸ್ಥಳ ಸಿಗುತ್ತದೆ. ಯಾರು ದುಃಖ ಕೊಡುತ್ತಾರೆ ಅವರಿಗೆ ದುಃಖ, ಯಾರು ಸುಖ ಕೊಡುತ್ತಾರೆ ಅವರಿಗೆ ಸುಖ. ಕರ್ಮರ ನಿಯಮ ಅಚಲವಾಗಿದೆ, ಧರ್ಮರಾಜನ ನ್ಯಾಯ ನಿಖರವಾಗಿದೆ. ಒಬ್ಬ ತಂದೆ ಎಲ್ಲವನ್ನೂ ನೋಡುತ್ತಾರೆ, ಏನನ್ನೂ ಮುಚ್ಚಿಡಲು ಸಾಧ್ಯವಿಲ್ಲ. ಸತ್ಯ ಮಾರ್ಗದಲ್ಲಿ ನಡೆಯುವವರಿಗೆ ಉನ್ನತ ಪದವಿ ಖಂಡಿತ ಸಿಗುತ್ತದೆ. ಕೈ ಕೆಲಸದಲ್ಲಿ ಇರಲಿ, ಮನಸ್ಸು ಬಾಬಾ ಜೊತೆ ಇರಲಿ. ಸಂಗಮ ಯುಗದ ಮಹಾ ಅವಕಾಶ, ಪ್ರತಿಯೊಬ್ಬ ಕ್ಷಣ ಸೇವೆಯಾಗಲಿ. ದೇಹದಿಂದಲೂ ಬುದ್ಧಿಯೋಗ ತೆಗೆದು ತಂದೆಯೊಂದಿಗೆ ಸೇರಿಸೋಣ. ನೆನಪಿನ ಶಕ್ತಿಯಿಂದ ನಾವು ವಿಶ್ವದ ಮಾಲೀಕರಾಗೋಣ. ಸ್ಥಿತಿಯೇ ಕರಸವಾಗಿರಲಿ, ಸದಾ ತಂದೆಯ ಸಮಾನರಾಗೋಣ. ನಿಶ್ಚಯದ ಫೌಂಡೇಶನ್ ಬಲಪಡಿಸಿ ನಿರ್ಭಯ ಜೀ
ಜೀವನ ಸಾಗಿಸೋಣ. ಪರೀಕ್ಷೆಗಳ ಸಾಗರ ಬಂದರೂ ಬುದ್ಧಿಯ ಕೈ ಬಾಬಾ ಕೈಯಲ್ಲಿ ಇರಲಿ. ಅಲ್ಲಾಡದೆ ಸ್ಥಿರವಾಗಿರುವ ಹೀರೋ ಆತ್ಮರಾಗೋಣ. ನೆನಪಿನ ಯಾತ್ರೆಯಲ್ಲಿ ರೇಸ್ ಮಾಡೋಣ. ಪುಣ್ಯಾತ್ಮರಾಗುವ ಭಾಗ್ಯ ಪಡೆಯೋಣ. ಶಿವ ಬಾಬಾ ತಂದೆಯನ್ನು ನೆನಪಿಸೋಣ. ಸ್ವರ್ಗದ ರಾಜ್ಯ ಭಾಗ್ಯ ಪಡೆಯೋಣ. ಓಂ ಶಾಂತಿ ಬಾಬಾ ಜೊತೆ ಸ್ವರ್ಗ ಕಟ್ಟೋಣ.